ನಮಸ್ಕಾರ, ನಾನು ಡಾಕ್ಟರ್ ಭರತ್, ಕ್ಯಾನ್ಸರ್ ಶಸ್ತ್ರತಜ್ಞ. ಫೋರ್ಟಿಸ್ ಹಾಸ್ಪಿಟಲ್ ಹಾಗೂ ಪ್ರಿಸಿಷನ್ ಆಂಕಾಲಜಿ ಕ್ಲಿನಿಕ್ ಬ್ಯಾಂಗ್ಳೂರ್. ಇವತ್ತು ನಾವು ಥೈರಾಯ್ಡ್ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಬಗ್ಗೆ ಮಾತಾಡೋಣ. ಥೈರಾಯ್ಡ್ ಕ್ಯಾನ್ಸರ್ನ ಚಿಕಿತ್ಸೆಯಲ್ಲಿ ಶಸ್ತ್ರಚಿಕಿತ್ಸೆಯ ಬಹುಮುಖ್ಯವಾದ ಪಾತ್ರ ಇರುತ್ತೆ. ಥೈರಾಯ್ಡ್ ಕ್ಯಾನ್ಸರ್ಗೆ ನಾವು ಶಸ್ತ್ರಚಿಕಿತ್ಸೆ ಅಂತ ಹೇಳಿದಾಗ ಆ ಗ್ರಂಥಿಯನ್ನು ತೆಗೆಯುವ ಅವಶ್ಯಕತೆ ಬರುತ್ತೆ. ಟ್ಯೂಮರ್ ಏನಾದರೂ ತುಂಬ ಚಿಕ್ಕದಾಗಿತ್ತು ಅಂದರೆ ಅಂಥವರಲ್ಲಿ ಅರ್ಧ ಭಾಗ ತೆಗಿತೀವಿ, ಅಥವಾ ಹೆಮಿಥೈರಾಯ್ಡೆಕ್ಟಮಿ ಅಂತ ಹೇಳ್ತೀವಿ. 1 ಸೆಂಟಿಮೀಟರ್ಗಿಂತ ಜಾಸ್ತಿ ದೊಡ್ಡದಾಗಿದ್ದವರಲ್ಲಿ ನಾವು ಸಾಮಾನ್ಯವಾಗಿ ಪೂರ್ತಿ ತೆಗೆಯುವುದಕ್ಕೆ ಸೂಚಿಸ್ತೀವಿ, ಅದನ್ನು ಟೋಟಲ್ ಥೈರಾಯ್ಡೆಕ್ಟಮಿ ಅಂತ ಹೇಳ್ತೀವಿ. ಇನ್ನೂ ದೊಡ್ಡದಾಗಿರೋರಲ್ಲಿ ಹಾಗೂ ಸ್ಕ್ಯಾನಲ್ಲಿ ಕತ್ತಿನಲ್ಲಿ ಲಿಂಫ್ ನೋಡ್ಸ್ ಕೂಡ ಇದೆ ಅಂತ ಹೇಳೋರಲ್ಲಿ ಥೈರಾಯ್ಡ್ ಗ್ರಂಥಿಯ ಜೊತೆಗೆ ಲಿಂಫ್ ನೋಡ್ನ ಆಪರೇಷನ್ ಕೂಡ ಮಾಡಬೇಕಾಗ್ಬೋದು. ಈ ಥೈರಾಯ್ಡ್ ಶಸ್ತ್ರಚಿಕಿತ್ಸೆ ಮಾಡುವುದಕ್ಕೆ ಹಲವಾರು ವಿಧಾನಗಳಿವೆ. ಸಾಮಾನ್ಯವಾಗಿ ಮಾಡುವುದು ನಾವು ಕತ್ ಮೇಲೆ ಗಾಯ ಇಟ್ಟು ಮಾಡ್ತೀವಿ, ಅದು ಓಪನ್ ಸರ್ಜರಿ. ಥೈರಾಯ್ಡ್ ಕ್ಯಾನ್ಸರ್ ನಾವು ಸಾಮಾನ್ಯವಾಗಿ 20-40 ವಯಸ್ಸಲ್ಲಿರುವಂತಹ ಹೆಣ್ಮಕ್ಕಳಲ್ಲಿ ಹೆಚ್ಚಾಗಿ ನೋಡ್ತೀವಿ. ಸೊ ಯಾರ್ಯಾರಿಗೆ ಕತ್ತಿನ ಮೇಲೆ ಗಾಯ ಬೇಡುವ ಅಂತ ಹೇಳ್ತಾರೋ ಅಂಥವರಲ್ಲಿ ಮಿನಿಮಲಿ ಇನ್ವೇಸಿವ್ ಸರ್ಜರಿ ಆಪ್ಷನ್ ಕೂಡ ಇರುತ್ತೆ. ಸೊ ಮಿನಿಮಲಿ ಇನ್ವೇಸಿವ್ ಸರ್ಜರಿ ಥೈರಾಯ್ಡ್ ಕ್ಯಾನ್ಸರ್ಗೆ ಮಾಡಿದಾಗ ಎಂಡೋಸ್ಕೋಪಿಕ್ ರೂಪದಲ್ಲಿ ಮಾಡಬಹುದು ಅಥವಾ ರೊಬೋಟಿಕ್ ಸರ್ಜರಿ ಮೂಲಕ ಮಾಡಬಹುದು. ಎಂಡೋಸ್ಕೋಪಿಕ್ ಅಥವಾ ರೊಬೋಟಿಕ್ ಸರ್ಜರಿ ಮೂಲಕ ಮಾಡಿದಾಗ ಕತ್ತಿನ ಮೇಲೆ ಯಾವುದೇ ತರಹದ ಗಾಯ ಇರುವುದಿಲ್ಲ. ಗಾಯಗಳು ಎದೆ ಭಾಗದ ಮೇಲೆ ಇರುತ್ತೆ. ಆ ಗಾಯಗಳೆಲ್ಲ ತುಂಬ ಸಣ್ಣದ್ದು ಇರುತ್ತೆ, 5 ಮಿಲಿಮೀಟರ್ ಅಥವಾ 8 ಮಿಲಿಮೀಟರ್ ಗಾಯಗಳಿರ್ತವೆ. ಇದನ್ನು ಬಿಟ್ಟು ನಾವು ಎಂಡೋಸ್ಕೋಪಿಕ್ ಅಥವಾ ರೊಬೋಟಿಕ್ ಸರ್ಜರಿ ಮಾಡಿದಾಗ ಇನ್ನೂ ಕೆಲವೊಂದು ಲಾಭಗಳಿರ್ತವೆ. ಏನು ಆ ಲಾಭಗಳು ಅಂತ ಯೋಚನೆ ಮಾಡಿದಾಗ, ಒಂದು ನಾನು ಆಗಲೇ ಹೇಳ್ದಂಗೆ ಗಾಯಗಳೆಲ್ಲ ತುಂಬ ಚಿಕ್ಕದಾಗಿರ್ತವೆ ಮತ್ತು ಮ್ಯಾಗ್ನಿಫಿಕೇಷನ್ ಅಡ್ವಾಂಟೇಜ್ ಕೂಡ ನಮಗೆ ಸಿಗುತ್ತದೆ. ಥೈರಾಯ್ಡ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡಿದಾಗ ಕೆಲವೊಂದು ತೊಡಕುಗಳಾಗುವ ಸಾಧ್ಯತೆಗಳಿರ್ತವೆ. ಏನು ಈ ಕಾಂಪ್ಲಿಕೇಶನ್ಗಳು ಅಂತ ನಾವು ಯೋಚನೆ ಮಾಡಿದಾಗ, ರಕ್ತಸ್ರಾವ ಅಥವಾ ಬ್ಲೀಡಿಂಗ್ ಆಗುವ ಸಾಧ್ಯತೆ ಇರುತ್ತೆ, ಗಾಯಗಳು ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರುತ್ತೆ. ಇವೆರಡರ ತೊಡಕುಗಳ ರಿಸ್ಕ್ ತುಂಬ ಕಡಿಮೆ. ಅದೇ ರೀತಿ ಥೈರಾಯ್ಡ್ ಕ್ಯಾನ್ಸರ್ಲಿ ಮುಖ್ಯವಾಗಿ ಅಥವಾ ಬಹುಮುಖ್ಯವಾದ ತೊಡಕು ಆಗುವ ಸಾಧ್ಯತೆ ಯಾವುದಿರೋದು ಅಂತ ಹೇಳಿದ್ರೆ ಅದರಲ್ಲಿ 2 ಮುಖ್ಯವಾದ ತೊಡಕುಗಳಿರ್ತವೆ. ಮೊದಲನೆಯದು ನಮ್ಮ ಧ್ವನಿಪಟ್ಟಿಗೆಯನ್ನು ಕಂಟ್ರೋಲ್ ಮಾಡುವಂಥ ಒಂದು ನರ ಇರುತ್ತೆ, ರಿಕರೆಂಟ್ ಲೆರಿಂಜಿಯಲ್ ನರ್ವ್ ಅಂತ. ಸೊ ಈ ನರ್ವ್ ಥೈರಾಯ್ಡ್ ಗ್ರಂಥಿಯ ಹಿಂಭಾಗದಲ್ಲಿ ಹೋಗ್ತಾ ಇರುತ್ತೆ. ಸೊ ಆಪರೇಷನ್ ಮಾಡೋ ಟೈಮಲ್ಲಿ ಈ ನರವನ್ನು ನಾವು ನೋಡಿ ಅದನ್ನು ಉಳಿಸ್ಕೊಂಡು ಆಪರೇಷನ್ ಮಾಡಬೇಕಾಗತ್ತೆ. ಆಪರೇಷನ್ ಟೈಮಲ್ಲಿ ಏನಾದರೂ ಈ ನರಕ್ಕೆ ಪೆಟ್ಟು ಬಿತ್ತು ಅಥವಾ ಡ್ಯಾಮೇಜ್ ಆಯಿತು ಅಂದರೆ ಧ್ವನಿ ಬದಲಾವಣೆ ಆಗೋ ಸಾಧ್ಯತೆ ಇರುತ್ತೆ. ಈ ಕಾಂಪ್ಲಿಕೇಶನ್ ರಿಸ್ಕ್ ಎಷ್ಟಿದೆ ಅಂತ ಹೇಳಿದ್ರೆ 0.5%ಗಿಂತ ಕಡಿಮೆ ಚಾನ್ಸ್ ಇರುತ್ತೆ ಈ ಕಾಂಪ್ಲಿಕೇಶನ್ ಆಗುವ ಸಾಧ್ಯತೆ. ಅದೇ ರೀತಿ ಥೈರಾಯ್ಡ್ ಗ್ಲ್ಯಾಂಡ್ನ ಹಿಂದೆ 4 ಚಿಕ್ಕ ಚಿಕ್ಕ ಪ್ಯಾರಥೈರಾಯ್ಡ್ ಗ್ಲ್ಯಾಂಡ್ ಅಂತ ಹೇಳ್ತೀವಿ ಅಥವಾ ಪ್ಯಾರಥೈರಾಯ್ಡ್ ಗ್ರಂಥಿ ಅಂತ ಹೇಳ್ತೀವಿ. ಈ ಗ್ರಂಥಿಗಳು ಶರೀರದಲ್ಲಿ ಕ್ಯಾಲ್ಶಿಯಂನ ರೆಗ್ಯುಲೇಷನ್ ಮಾಡುತ್ತೆ. ಥೈರಾಯ್ಡ್ ಆಪರೇಷನ್ ಮಾಡಿ ಥೈರಾಯ್ಡ್ ತೆಗೆದ ನಂತರ ಈ ಗ್ರಂಥಿಗಳಿಗೆ ಕೆಲವೊಂದ್ಸತಿ ರಕ್ತಚಾಲನೆ ಕಡಿಮೆ ಆಗಬಹುದು ಅಥವಾ ಆಪರೇಷನ್ ಮಾಡೋ ಸಮಯದಲ್ಲಿ ಈ ಗ್ರಂಥಿಗಳು ಕೂಡ ಥೈರಾಯ್ಡ್ ಗ್ಲ್ಯಾಂಡ್ ಜೊತೆಗೆ ಆಪರೇಷನಲ್ಲಿ ಆಕ್ಸಿಡೆಂಟಲ್ಲಿ ತೆಗೆದ್ಬಿಡುವ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಈ ಗ್ರಂಥಿಗಳ ಸೈಜ್ 5 ಮಿಲಿಮೀಟರ್ಗಿಂತ ಕಡಿಮೆ ಇರುತ್ತೆ. ಸೊ ಆ ಥರ ಏನಾದರೂ ಆಯಿತು, ಅದರ ರಕ್ತಚಾಲನೆ ಕಡಿಮೆ ಆಯಿತು ಅಥವಾ ಈ ಗ್ರಂಥಿಗಳನ್ನ ಆಪರೇಷನ್ ಟೈಮಲ್ಲಿ ತೆಗೆದಿದ್ದೀವಿ ಅಂತ ಆಯಿತು ಅಂತ ಹೇಳಿದಾಗ ಅಂಥ ಪೇಷೆಂಟ್ಗಳಿಗೆ ಕೆಲವೊಬ್ಬರಲ್ಲಿ ರಕ್ತದಲ್ಲಿ ಕ್ಯಾಲ್ಶಿಯಂನ ಅಂಶ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಆ ಕ್ಯಾಲ್ಶಿಯಂನ ಅಂಶ ಕಡಿಮೆ ಆದಾಗ ಕೆಲವೊಂದು ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು ಕಾಣಿಸ್ಕೋಬಹುದು. ಕೈಯಲ್ಲಿ ಜುಮ್ ಅನ್ನೋದು ಅಥವಾ ಬಾಯಿ ಸುತ್ತ ಜುಮ್ ಅನ್ನುವ ಸಾಧ್ಯತೆಗಳಿರ್ತವೆ. ಈ ಥರ ಏನಾದರೂ ಆಯಿತು ಅಂತ ಹೇಳಿದ್ರೆ ನಾವು ಅವಾಗ ಕ್ಯಾಲ್ಶಿಯಂ ಔಷಧಿ ಅಥವಾ ಕ್ಯಾಲ್ಶಿಯಂ ಇಂಜೆಕ್ಷನ್ಗಳು ಕೊಡುವ ಅವಶ್ಯಕತೆ ಬರಬಹುದು. ಈ ಕ್ಯಾಲ್ಶಿಯಂನ ಅವಶ್ಯಕತೆ ಎಷ್ಟು ಜನರಲ್ಲಿ ಬರುವ ಸಾಧ್ಯತೆ ಇರುತ್ತೆ ಅಂದರೆ ಇದರಲ್ಲಿ 2 ರೂಪ ಇರುತ್ತೆ. ಒಂದು ತಾತ್ಕಾಲಿಕ ಆರ್ ಟೆಂಪರರಿ, ಇನ್ನೊಂದು ಪರ್ಮನೆಂಟ್ ಅಥವಾ ಶಾಶ್ವತ. ತಾತ್ಕಾಲಿಕವಾಗಿದ್ದರೆ 15 ದಿವಸದಿಂದ 3 ತಿಂಗಳಲ್ಲಿ ಅದು ಸಂಪೂರ್ಣವಾಗಿ ಗುಣಮುಖವಾಗಿ ಸರಿ ಹೋಗುತ್ತೆ. ಅಂಥವರಲ್ಲಿ 3 ತಿಂಗಳ ಒಳಗಡೆ ನಾವು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ನಿಲ್ಲಿಸಬಹುದು. ಅದೇನಾದ್ರು ಶಾಶ್ವತವಾಗಿತ್ತು ಅಂದರೆ
ಅವರು ಜೀವನ ಪರ್ಯಂತ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತಗೊಳ್ಳುವ ಅವಶ್ಯಕತೆ ಬರುತ್ತೆ. ಅದೇ ರೀತಿ ಆ ರಿಕರೆಂಟ್ ಲೆರಿಂಜಿಯಲ್ ನರದ ವೀಕ್ನೆಸ್ ಏನಾದರೂ ಇತ್ತು ಅಂದರೆ ಅದು ಕೂಡ ತಾತ್ಕಾಲಿಕವಾಗಿರ್ಬೋದು ಇಲ್ಲ ಶಾಶ್ವತವಾಗಿರ್ಬೋದು. ತಾತ್ಕಾಲಿಕವಾಗಿದ್ದರೆ ಅದು 15 ದಿವಸದಿಂದ 1-3 ತಿಂಗಳಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗುತ್ತೆ. ನರ ಏನಾದರೂ ಕಟ್ ಆಗಿತ್ತು ಅಥವಾ ಆಪರೇಷನ್ ಟೈಮಲ್ಲಿ ಗಂಟು ಅಂಟ್ಕೊಂಡಿರೋ ಅಥವಾ ಗಂಟಿನ ಒಳಗಡೆ ಹೋಗ್ತಾ ಇದೆ ಆ ಕಾರಣದಿಂದ ತೆಗಿಬೇಕಾಯಿತು ಅಂತ ಹೇಳಿದ್ರೆ ಅಂಥವರಲ್ಲಿ ಧ್ವನಿ ಬದಲಾವಣೆ ಶಾಶ್ವತವಾಗಿರುತ್ತೆ. ಧನ್ಯವಾದಗಳು.